ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್. ನಾನು ಮದ್ದೂರಿಂದ ಬಂದಿದ್ದೀನಿ. ನನ್ನ ಸಮಸ್ಯೆ ಬಂದ್ಬಿಟ್ಟು ಕೋಲ್ಡ್ ಅಲರ್ಜಿ ಮತ್ತು ಡಸ್ಟ್ ಅಲರ್ಜಿ ಇತ್ತು. ನಾನು ಹಲವಾರು ಆಸ್ಪತ್ರೆಗಳನ್ನು ತೋರಿಸೋದ್ರಿಂದ ಅದರಲ್ಲಿ ಏನು ಪರಿಣಾಮ ಬೀರಲಿಲ್ಲ. ನಾನು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅದರಿಂದ ಯಾವುದೇ ಫಲಿತಾಂಶ ದೊರೆದ್ರಿಂದ ಯೂಟ್ಯೂಬಲ್ಲಿ ನೋಡಿ ಇವ್ರಿಗೆ ಎಲ್ಲ ಯಾವುದೇ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿದಾಗ ಇಲ್ಲಿಗೆ ಮದ್ದೂರಿಂದ ಇಲ್ಲಿಗೆ ಬರ್ಬೇಕಾರೆ ಮದ್ದೂರಿಂದ ಬಂದು ಫಸ್ಟ್ ದಿವಸನೇ ನಾನು ಇಲ್ಲಿ ಒಂದು ಟ್ರೀಟ್ಮೆಂಟ್ಗೆ ಅಂತ ನಾನು ಬಂದಾಗ ಇವರು ಒಂದು ಪಂಚಭೂತ ಸುದ್ದಿ ಅಂತೇಳಿ ಒಂದು ಟ್ರೀಟ್ಮೆಂಟ್ ಮಾಡಿದ್ರು. ಮತ್ತೆ ಅಲರ್ಜಿಗೆ ಒಂದು ಔಷಧಿಗಳು ಕೊಟ್ಟರು. ಅದು ಒಂದು ತಿಂಗಳಲ್ಲಿ ನನಗೆ ಸಂಪೂರ್ಣವಾಗಿ ಅಲರ್ಜಿ ಏನೂ ಇಲ್ದಂಗೆ ಆಯಿತು. ಮತ್ತೆ ಆ ಪಂಚಭೂತ ಸುದ್ದಿಯಿಂದ 4 kg ತೂಕ ಕಳ್ಕೊಂಡಿದ್ದೀನಿ. ಮತ್ತೆ ಎಲ್ಲ ಒಂದ್ ಕಡೆ ಅವ್ರು ಹೇಳಿದಂತ ಪಥ್ಯಗಳೆಲ್ಲ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತದೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ನನಗೆ ಎಲ್ಲೂ ಆಗದಿರೋದು ಇಲ್ಲೊಂದು ಸ್ವಲ್ಪ ಗುಣ ಆಗಿದೆ. ಅದಕ್ಕೋಸ್ಕರ ಗುರುಗಳಿಗೆ ಒಂದು ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು.